ಕೇಳಲಾರೆಯ ತಂದೆ ಈ ಬಡವನೊಡಲಿನ ಕನಿಕರದ ಕೂಗಲು. ಮನೆ ಹತ್ತರ ಬೆಳೆದು ನಿಂತಿರುವ ಸೋದರಿಯನ್ನು ಮದುವೆ ಮಾಡಲಾಗದೆ ಮನೆಯಲ್ಲಿಟ್ಟುಕೊಂಡು ಕೈ ಕಟ್ಟಿ ಮೂಕನಾಗಿ ಕುಳಿತಿರುವ ಈ ಬಡವನ ಬಾಳು ಕಣ್ಣೀರಿನ ಹಣದ ಆಸೆಗೆ ಮೋಸ ಹೋಗಿರುವ ಈ ಬಂಡ ಸಮಾಜದಲ್ಲಿ ನನ್ನ ತಂಗಿಗೆ ಕರಿಮಣೆಸರ ಕಟ್ಟುವ ವರನು ಸಿಗಲಾರೆ. ತಂದೆ, ಈ ಕಂದನ ಬಂಧುವೇ ನಿನ್ನಲ್ಲಿ ನಾನು ಸ್ಥಿರವಾಗಿ ಬೇಡಿಕೊಳ್ಳುವುದು, ನನ್ನ ತಂಗಿಗೆ ಮಾಂಗಲ್ಯ ಭಾಗ್ಯ ಕರುಣಿಸಿ ಎಂದು. ಈ ಭಕ್ತನ ರಕ್ತ ವ್ಯರ್ಥವಾದರೂ ಚಿಂತೆ ಇಲ್ಲ, ನನ್ನ ತಂಗಿ ಮುತ್ತೈದೆ ಆಗಬೇಕು. ನಿನ್ನನ್ನೇ ನಂಬಿರುವೆ ತಂದೆ, ಕೈ ಬಿಡಬೇಡ ತಂದೆ. ತಂಗಿ ಜ್ಯೋತಿ, ಯಾಕಣ್ಣ? ತಂಗಿ, ನಾನು ನೀರು ತುಂಬಿಕೊಂಡು ಬರುತ್ತೇನೆ, ಮನೆಯ ಕಡೆ ಜೋಪಾನವಮ್ಮ. ಆಯ್ತಣ್ಣ. ತಂದೆ ಬಸವೇಶ್ವರ, ದಿನ ಬೆಳಗಾದ್ರೆ ಸಾಕು ನಿನ್ನ ಧ್ಯಾನದಲ್ಲಿ ಮುಳುಗಿರ್ತೀವಿ ನಾವು. ಯಾಕಪ್ಪ ಈ ಬಡವರ ಮೇಲೆ ನಿನ್ಗೆ ಕರುಣೆ ಅನ್ನೋದೇ ಇಲ್ವಾ? ಅಥವಾ ಈ ಬಡವರ ಕಣ್ಣೀರು ಕಂಡ್ರು ಕೂಡ ಕಾಣದ ಹಾಗೆ ಯಾಕಪ್ಪ ನೀ ಕುಳಿತುಕೊಂಡಿರುವೆ? ತಂದೆ ಬಸವೇಶ್ವರ, ನಿನ್ನಲ್ಲಿಗೆ ನಿನ್ನ ಮಗಳು ಬೇಡಿಕೊಳ್ಳೋದು ಒಂದೇ ಅಪ್ಪ, ಈ ನನ್ನ ಜೀವನದಲ್ಲಿ ಜ್ಯೋತಿಯನ್ನು ಪ್ರಜ್ವಲಿಸು ಎಂದು. ಅದೇ ನಿನ್ನ ಮಗಳು ಆಸೆಯಾಗಿದೆ ಅಪ್ಪ. ದೇವರಿಗೆ ಅರ್ಪಿಸುವ ದೀಪಕ್ಕೆ ಸಿಗರೆಟ್ ಹಚ್ತಾ ಇದೆಯಲ್ಲ, ಆ ದೇವರನ್ನೆಂದು ಮೆಚ್ಚೋದಿಲ್ಲ. ದೇವರು ಹುಚ್ಚು ಹೆಣ್ಣೆ, ದೇವರು ದೇವರು ಎಂದೇತಕ್ಕೆ ಸಾಯ್ವಿ? ಓ ದೇವರ ಧ್ಯಾನ ಮರಿತು ಅಲ್ಲಿಂದ ಇಲ್ಲಿವರೆಗೆ ನಿನಗೋಸ್ಕರ ಬಂದಿರುವ ಈ ಮನ್ಮಥನಿಗೆ ಸುಖ ಕೊಡು. ಒಂದು ಅಪಾಯಕ ಹೆಣ್ಣಿನ ಸುಖ ಬಯಸ್ತಾ ಇದೆಯಲ್ಲ, ನೀನ್ ಯಾವ ಸೀಮೆ ಗಂಡಸುಗಳು? ಇದೇ ರೀತಿ ಬಡವರ ತಂಗಿಯನ್ನು ಮೈ ಮೇಲೆ ಈ ಕಾಮನ ಕಣ್ಣು ಹಾಕಿದ್ದೆ ಆದ್ರೆ ಕಾಲಲ್ಲಿರುವ ಚಪ್ಪಲಿಂದ ನಿನ್ನ ಮುಖಕ್ಕೆ ಸತ್ತಿನ ಬಡವಿ, ನಿನ್ನಂತ ನೂರಾರು ಹಳೆಯದ ಹುಡುಗಿಯರ ಜೊತೆ ಚಕ್ಕೊಂಡ ಓಡಿದ ಈ ಚತುರನಿಗೆ ಚಪ್ಪಲಿ ಯಕೋಚಿತ ಒಬ್ಬ ಬಡವನ ತಂಗಿ. ಗೌಡ್ರ, ನನಗಂತೂ ತಡ್ಕೊಳಕ್ ಆಗಲ್ರಿ, ತಡ್ಕೊಳಕ್ ಆಗಲ್ರಿ. ಅಲ್ರಿ, ತಡ್ಕೊಳಕ್ ಆಗಲ್ರಿ. ಎಂತ ಮಾತ್ರ ನಾವು ಗುಡ್ಸ್ಲಾರ್ಕೊಂಡು ಜೀವನ ಮಾಡೋ ಬಡವಿ ಗೌಡ್ರ, ನಿಮಗ ಚಪ್ಪಲಂದ ನಿಮಗೈತಲ್ಲ ಏನ್ ಬೇಕನ್ನಲ್ಲ ಗೌಡ್ರ. ತಗರಿ, ಈ ಬದುಕಿನ ಸೊಟ್ಟು ಬಿಡ್ರಿ. ಶೆಟ್ಟಿ, ನಾನು ಬಂದಿರುವುದು ಇವಳ ಜೀವ ಸುಡೋದ ಕಲಲೆ ಶೆಟ್ಟಿ, ಇವಳ ಶೀಲ ಸುಡೋದಕ್ಕೆ. ಜ್ಯೋತಿ, ಒಳ್ಳೆಯ
ಮಾತಿನಿಂದ ನನ್ನ ಮಕ್ಕಳ ಮನೆಗೆ ನಿನ್ನ ಸೀರೆಯನ್ನು ಬಿಚ್ಚಿ ಬಿಚ್ಚಿ ಬೆತ್ತಲೆ ಆಗು. ಇಲ್ಲದಿದ್ದರೆ ನಾನು ಮನುಷ್ಯನೆಂಬುದನ್ನೇ ಮರೆತು ಮೃಗನಾಗಬೇಕಾಗುತ್ತದೆ. ಸಿಕ್ಕವರ ಮಗ್ಗಲ ಮಲಗೋದಕ್ಕೆ ನಾನೇನು ಸೂಳ ವಂಶದ ಹೆಣ್ಣಲ್ಲ. ಮೇಲಾಗಿ ಈ ನಿನ್ನಂತ ಗೌಡರ ಮಾತಿಗೆ ಹೆದರುವ ಹೆಣ್ಣು ಸಹ ನಾನಲ್ಲ. ಹುಲಿ ಅಂತ ರವಿರಾಜನ ಬಾಳನ್ನೇ ನುಚ್ಚು ನೂರು ಮಾಡಿದೆ. ನೀನು ಈ ರೀತಿ ಹಠ ಮಾಡಿದರೆ ನಿನ್ನಣ್ಣನಿಗೆ ಒದಗರೆ ಗತಿ ಬರುವುದು ಎಚ್ಚರ. ಏಯ್! ನೀನೆಷ್ಟೇ ಪ್ರಯತ್ನ ಪಟ್ಟರು ಕೂಡ ಈ ಶೀಲವತಿ ಶೀಲ ನಿನಗೆಂದು ದಕ್ಕೋದಿಲ್ಲ. ಈ ಶೀಲ ಎಂದಿದ್ರು ಆ ಸಿಪಾಯಿಗೆ ಮಾತ್ರ ಮೀಸಲು. ತಾಯಿ, ಇನ್ನು ಸಿಪಾಯಿ ನಿನ್ನ ಪೋಲಿಗೆ ಸತ್ತನೆಂದು ತಿಳಿ. ಗೌಡ್ರ ಈಗ ಸುಮ್ಕ ನಿಂತ್ಕಂದ್ರೆ ಕೆಲಸ ಆಗೋಂಗ್ ಕಾಣವಲ್ರಿ ಇದ. ಗೌಡ್ರ ಶುರು ಚಾಲು ಮಾಡ್ರಿ ನಿಮ್ ವಸ್ತ್ರಾಭರಣ. ನಾನು ಹೊರಗಡೆ ನೋಡ್ತಿರ್ತೇನ್ರಿ. ಅವ್ನು ಯಾರು ಬಂದ್ರ ಅಲ್ಲೇ ಸುಟ್ಟು ಬಿಡ್ತೀನಿ ಅವ್ರ. ಗೌಡ್ರ ಶುರು ಹಚ್ಕೊಳ್ರಿ ನಿಮ್ ಕೆಲಸ. ಮೊದಲ ನಾನು ಮಾತ್ರ ಜಾಗ ಖಾಲಿ ಮಾಡ್ಬೇಕು. ಯಾಕೋ ನಾನು ಕತ್ತೈತಿ. ಆ ಸಿಪಾಯಿ ಬಂದ್ಗಂದಾನ ಮೊದ್ಲ ಜಾಗ ಖಾಲಿ ಮಾಡ್ಬೇಕಪ್ಪ. ಯಾಕೆ ಬೇಕು? ಹಾಗಾದರೆ ನೀನು ಹೊರಗಡೆ ನಿಂತಿರು, ನಾನು ಬಂದ ಕೆಲಸವನ್ನು ಮುಗಿಸಿಕೊಂಡೇ ಬರುತ್ತೇನೆ. ಒಳ್ಳೆ ಕೆಲಸ ಮಾಡ್ತಾನ ಹೊರಗಡೆ ಜ್ಯೋತಿ, ಈಗಲೇ ಈ ಸಮಾಜದಲ್ಲಿ ನಿನ್ನ ಸೀರೆ ಬಿಚ್ಚಿ ಗಲ್ಲ ಕತ್ತುವೆ. ಹೋಗ ಬಂದು ಬಿಡಿಸಿಕೊಳ್ಳಲಿ ಈ ನಿನ್ನ ಹುಚ್ಚು ಸಮಾಜ. ನನ್ನ ಮನೆಗೆ ಬಂದು ನನ್ನ ತಂಗಿಯನ್ನು ಮುಟ್ಟಲು ಎಷ್ಟೋ ಧೈರ್ಯ ನಿನಗೆ. ದುಡ್ಡು ಶಶಾಂಕ, ದುಡ್ಡು ದುಡ್ಡಿನ ಧೈರ್ಯವೇ ನನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದಿತು. ಹಣ ಹೊಂದಿದ್ದರೆ ಸಾಕು, ಈ ಜಗತ್ತಿನಲ್ಲಿ ಏನು ಬೇಕಾದ್ರೂ ಮಾಡಬಹುದು. ಅದು ನಿನ್ನ ಹುಚ್ಚು ಭ್ರಾಂತಿನೇ ಹುಚ್ಚ ಗೌಡ. ಲೇ ಗೌಡ, ನೀನು ಪಾಪದ ದೇಹವನ್ನು ಹೊತ್ತು ತಿರುಗ್ತಾ ಇದೀಯ. ಆ ನಿನ್ನ ಪಾಪದ ದೇಹ ಸುತ್ತಲೂ ತಿರುಗ್ತಾ ಇರೋದು ಧರ್ಮವೆಂಬ ಪ್ರಳಯದ ಗಾಳಿ. ಆ ಗಾಳಿಗೆ ಮೋಡ ಕವಿದು ಸುರಿಯುತ್ತಿದೆ ನ್ಯಾಯವೆಂಬ ಮಳಿ. ಆ ಮಳೆಯ ಹಳ್ಳದಲ್ಲಿ ಸುಳಿ ಸಿಕ್ಕು ಸಾಯುವೆ. ಇನ್ನು ಮೇಲಾದರೂ ಇದರ ಅರ್ಥ ತಿಳಿ. ನ್ಯಾಯ, ನೀತಿ, ಧರ್ಮ ಎಲೆ ಬಡ ಹಸುಳೆ, ನಿನಗಿನ್ನು ತಿಳಿದಿಲ್ಲವೇ ನ್ಯಾಯ, ನೀತಿ, ಧರ್ಮದ ಇತಿಹಾಸ. ಇದೇ ನ್ಯಾಯಕ್ಕಾಗಿ ಹೋರಾಡಿದ ಸುಭಾಷ್ ಚಂದ್ರ ಬೋಸ್ ಇದೇ ಧರ್ಮದ ಚಕ್ರಕ್ಕೆ ಸಿಲುಕಿ ಶಿವನ ಪಾದ ಸೇರಿದ. ಇದೇ ನೀತಿ ಬೋಧನೆಯಂತೆ ನಡೆದ ಬಸವಣ್ಣ ಕೂಡಲ ಸಂಗಮದಲ್ಲಿ ಐಕ್ಯನಾದ. ಇನ್ನು ಧರ್ಮ, ಈ ಧರ್ಮಕ್ಕಾಗಿ ಹಳ್ಳಿಯ ಹುಲಿಯಾಗಿದ್ದ ನಿನ್ನ ಸ್ನೇಹಿತ ರವಿರಾಜ ನಿನ್ನ ಕಣ್ಣಿಂದಲೇ ನೋಡುತ್ತಿರುವಲ್ಲ ಅವನ ಹೋರಾಟ. ಹುಚ್ಚು ನಾಯಿ ಅಂತ ಸೋಳೆ ಮಗನಿಗೆ ರವಿರಾಜನ ಬಾಳು ಹಾಳು ಮಾಡಿದ್ದಲ್ಲದೆ ಈ ಬಡವರನ್ನು ಬೆನ್ನು ಹತ್ತಿರಲು ನಮ್ಮ ಪಾಲಿಗೆ ನಮ್ಮನ್ನು ಬದುಕಲು ಬಿಡಿರೋ ಪಾಪಿಗಳ. ಹೂ ಇದ್ದಲ್ಲಿ ಹುಳ ಹಾರಿ ಬರೋದು ಸ್ವಾಭಾವಿಕ ಶಶಾಂಕ, ಸ್ವಾಭಾವಿಕ.
ಹಾಗೆಯೇ ನಿನ್ನ ತಂಗಿಯು ಕೂಡ ಸುಗಂಧ ತುಂಬಿದ ಒಂದು ಹೂ. ಆ ಹೂವಿನ ಹೊಳಪನ್ನು ಯಾರು ಬೇಕಾದರೂ ನೋಡಬಹುದು, ನೋಡಿ ಅದರ ಮೇಲೆ ಮನಸ್ಸು ಮಾಡಿ ಯಾರು ಬೇಕಾದರೂ ಅದರ ರಸ ಹೀರಬಹುದು. ನಿನಗೂ ಒಂದು ಸುಗಂಧ ತುಂಬಿದೆ ಹೂ ಇದೆ ಎಂಬುದನ್ನು ಮರೆಯಬೇಡ. ಆದರೆ ನಿನ್ನ ತಂಗಿ ಹಾಗೆ ಪಟ್ಟಣದಲ್ಲಿ ಕಲಿತು ಹಳ್ಳಿಯಲ್ಲಿ ಶೋ ಮಾಡಿಕೊಂಡು ತಂದಿ ತಿರುಗ ಸೂಳೆ ಅಲ್ಲ ನನ್ನ ತಂಗಿ. ಮನವೆಂಬ ಆತ್ಮದಲ್ಲಿಟ್ಟು ಪೂಜಿಸುವ ಪುಷ್ಪ ನನ್ನ ತಂಗಿ. ಆ ಪುಷ್ಪದ ಹೆಸರೆತ್ತುವ ಯೋಗ್ಯತೆ ಇಲ್ಲ. ಶಾಂತಿ ಶಶಾಂಕ, ಶಾಂತಿ. ನಿನಗೇಕೆ ಬೇಕು ಈ ಬಡತನ, ಈ ಗಂಜಿ ಬಿಡಿಸಲು? ನಾನು ಕೇಳಿದ್ದನ್ನು ನೀನು ಕೊಟ್ಟರೆ ನಿನ್ನ ಒಂದೊಂದು ಹೆಜ್ಜೆಯ ಗುರುತಿನಲ್ಲಿಯೂ ಕೂಡ ಪುಟಿ ಪುಟಿದೇಳುವುದು ಸುಖದ ಸುಪ್ಪತ್ತಿಗೆ. ನಾನು ಕೇಳಿದ ವಸ್ತು ಬೇರೆ ಯಾವುದಲ್ಲ, ನಿನ್ನ ತಂಗಿಯ ಸೀರೆ ಎಂಬ ರತ್ನ. ಓ ರಕ್ತದ ಬೆಲೆ ಎಷ್ಟು ಹೇಳು? ಎಷ್ಟು ಕೋಟಿ ಆದರೂ ಚಿಂತೆ ಇಲ್ಲ, ತೆಗೆದುಕೊಂಡೇ ಹೋಗುತ್ತೇನೆ. ನಿನ್ನ ಕೋಟ್ಯಾಂತರ ರೂಪಾಯಿ ಆಸ್ತಿ ಈ ಚಪ್ಪಲಿಯಿಂದ ಹೊಡೆದರೆ ಕಿಮ್ಮತ್ತು ಹೋಗುದು ಚಪ್ಪಲಿ. ನಿನ್ನ ಕೋಟ್ಯಾಂತರ ರೂಪಾಯಿ ಆಸ್ತಿ ನನ್ನ ತಂಗಿಯ ಚಪ್ಪಲಿಯ ಕಿಮ್ಮತ್ತು ಆಗುವುದು. ಇವತ್ತು ನಾನು ಜೈಲು ಸೇರಿದರೂ ಚಿಂತೆ ಇಲ್ಲ, ನಿನ್ನ ರುಂಡ ಕಡದೆ ತೀರುತ್ತೇನೆ. ಸಮಯ ಬಂದಾಗ ನಿನ್ನನ್ನು ನೋಡಿಕೊಳ್ಳುತ್ತೇನೆ. ಗುಡ್ ಬೈ. ಹೇಳಿ ಹಾಗೆ ಓಡಿ ಹೋದರಿ ಬಿಡುವೆನೆಂದು ತಿಳಿದಿರುವೆನಲೇ ಗೌಡ. ತಂಗಿ, ನಾವು ಹಂಚಿ ನಡೆದರೆ ಗಂಜಿಗೂ ಗತಿ ಇಲ್ಲದಾಗೆ ಮಾಡಿಬಿಡ್ತಾರಮ್ಮ ಸ್ವಾರ್ಥಿಗಳು. ಜ್ಯೋತಿ, ಕಾರ್ಗಿಲಲ್ಲಿ ಕ್ರಾಂತಿ ಕದನ ನಡೆದಂತೆ ಇಲ್ಲಿಯೇ ನಡೆಯಲಿ ಬಡವರ ಬಂಡಾಯ. ಈಗಲೇ ಹೋಗಿ ಆ ಹೇಳಿ ಗೌಡನ ರುಂಡವನ್ನು ಚಂಡಾಡದಿದ್ದರೆ ನರಗುಂದದ ಬಾಬಾ ಸಾಹೇಬರ ಆಳಿದ ಈ ಕನ್ನಡ ನಾಡಿನ ಮಣ್ಣಲ್ಲಿ ನಾನು ಬದುಕಿದ್ದು ಹೇಳಿ ಸಾರ್ಥಕ. ಇದು ನನ್ನ ಪ್ರತಿಜ್ಞೆ ತಂಗಿ, ಪ್ರತಿಜ್ಞೆ. ಅಣ್ಣ ನಿಲ್ಲಣ್ಣ, ಈ ಕಾಮುಕರನ್ನು ಕೊಲೆಗೈದು ನೀನು ಜೈಲಿಗೆ ಹೋದ್ರೆ ಈ ನಿನ್ನ ತಂಗಿ ಬದುಕ್ತಾಳಂತ ತಿಳಿದುಕೊಂಡಿದ್ದೀನಣ್ಣ. ತಂಗಿ ತಂಗಿ, ಯಾಕಮ್ಮ ನನ್ನನ್ನು ತಡೆದೆ? ಅಣ್ಣ, ನಿನ್ನ ಎದುರಿಗೆ ಇಂಥ ಕಾಮುಕರು ನಿನ್ನ ತಂಗಿಯನ್ನು ಮೋಹಿಸ್ತಾ ಇದ್ದಾರೆ ಅಂದಾಗ ನೀನಿಲ್ಲ ಅಂದ್ರೆ ಈ ಕಾಮುಕರು ನಿನ್ನ ತಂಗಿಯನ್ನು ಸುಮ್ಮನೆ ಬಿಟ್ಬಿಡ್ತಾರೆ ಇಲ್ಲಣ್ಣ. ಅಯ್ಯೋ ತಂಗಿ, ನನ್ನನ್ನು ಕ್ಷಮಿಸಿ ಬಿಡಮ್ಮ. ರೋಷ ತಾಳಲಾರದೆ ಆಕ್ರೋಶದಿಂದ ಹೊರಟಿದ್ದೆ ಶ್ರೀಮಂತರ ಸ್ವಪ್ನ. ಆದರೆ ಈ ನಿನ್ನ ಮುಖ, ಈ ನಿನ್ನ ನುಡಿ ನನ್ನ ಕೈಗಳನ್ನು ಕಟ್ಟಿ ಹಾಕಿತಮ್ಮ. ಎಲ್ಲ ಸ್ವಾರ್ಥ ಸಮಾಜವೇ, ನಾನೇನು ಅನ್ಯಾಯ ಮಾಡಿರುವೆನೆಂದು ಈ ಬಡವನ ಬೆನ್ನು ಹತ್ತಿರುವೆ. ನನಗಿರುವಳು ಒಬ್ಬಳೇ ಒಬ್ಬಳು ತಂಗಿ, ಅವಳ ಬಾಳಿಗೂ ಕಲ್ಲು ಹಾಕುತ್ತಿರುವೆ. ಅಯ್ಯೋ ವಿಧಿಯೇ, ಇದೆಂತ ಗಂಡಾಂತರ ತಂದೊಡ್ಡಿದೆ ತಂದೆ ಈ ಬಡವನಿಗೆ. ತಂಗಿ, ಆ ಬ್ರಹ್ಮ ಈ ಬಡವರ ಹಣೆಯ ಬರವನ್ನು ಎಂತ ಯಮಗಂಡಗಳಿಗೆ ಎಲ್ಲಿ ಬರೆದಿರುವನು ಏನು? ಅಣ್ಣ, ಇದು ನಮ್ಮ ಹಣೆ ಬರಲ್ಲ, ಇದು ಸ್ವಾರ್ಥಿಯ ಪ್ರಪಂಚ. ಈ ಶ್ರೀಮಂತರ ದುಡ್ಡಿನ ದರ್ಪದಿಂದ ದಿನೇ ದಿನೇ ನಮ್ಮಂತ ಬಡವರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಇದೇ ರೀತಿ ಆಗ್ತಾ ಹೋದ್ರೆ ನಮ್ಮಂತ ಬಡವರು ಈ ಭೂಮಿ ಮೇಲೆ ಬದುಕುವುದು ಹೇಗಣ್ಣ? ಅದಕ್ಕೆ ಕಾರಣ ಈ ಕಡು ಬಡತನವೆಂಬ ಭಯ ತಂಗಿ. ಅದೇ ದುಡ್ಡು ನಮ್ಮ ಹತ್ತಿರ ಇದ್ದಿದ್ದರೆ ದೂರ ಸರಿದು ನಿಲ್ಲುತ್ತಿದ್ದರೋ ಈ ಹುಚ್ಚು ಸಮಾಜದ ಜನ. ತಂಗಿ,
ನಾವು ಇದೇ ರೀತಿ ಹೆದರುತ್ತಾ ನಡೆದರೆ ಎದೆಗೆ ಹಾಯ್ದು ಹೋಗುತ್ತಾರಮ್ಮ. ಅದಕ್ಕಾಗಿ ಸಿಡಿದೇಳಬೇಕು ಈ ಬಡವರು, ಸಿಡಿದದ್ದು ಕಿಡಿಗಾಡಬೇಕು ಈ ಬಡವರು. ಅಂದಾಗಲೇ ಬಡವರು ನಿರ್ಭಯವಾಗಿ ಬದುಕಲು ಸಾಧ್ಯ. ಇಂದು ನೀನು ನನ್ನನ್ನು ತಡೆಯದಿದ್ದರೆ ಆಶವ ಕಾಂತಗೌಡನ ಶಿರಚ್ಛೇದನ ಮಾಡಿ ಬುದ್ಧಿ ಕಲಿಸಿ ಬಿಡುತ್ತಿದ್ದೆ ಸಾಕಿನ ಶ್ರೀಮಂತರಿಗೆ. ಇದೇನೋ ಶಶಾಂಕ, ಇಂದು ನಿನ್ನ ಮುಖದಲ್ಲಿ ಆವೇಶದ ರೋಷ ತೋರಿದೆಯಲ್ಲ? ತೋರಬೇಕು ರಣಸಿ, ತೋರಬೇಕು. ಬಡವರು ರೊಚ್ಚಿಗೆದ್ದು ದುಷ್ಟರ ದೌರ್ಜನ್ಯ ಧ್ವಂಸಗೊಳಿಸಲೇಬೇಕು. ಯಾಕೆ ಶಶಾಂಕ? ಅಂದಾಗ ಸರ್ವನಾಶವಾಗುವುದು ಕಾಮುಕರ ಕಾಡು. ಯಾಕೆ ಶಶಾಂಕ? ಎಂದು ಇಲ್ಲದ ಸಿಟ್ಟು ಇಂದು ನಿನ್ನಲ್ಲಿ ಪುಟು ಪಿಡಿದು ಬರುತ್ತಿದೆಯಲ್ಲ, ಕಾರಣ? ಕಾರಣ ಮತ್ತಾರು ರಣಸಿ? ರೈತರ ಹಣವನ್ನು ನುಂಗಿ ಬಡವರ ಮೇಲೆ ಅತಿಯಾದ ಅತ್ಯಾಚಾರ ತೋರಿ ನ್ಯಾಯವನ್ನು ತುಳಿದು ಅನ್ಯಾಯದ ಹಟ್ಟದ ಮೇಲೆ ಕುಬೇರನೆಂದು ಪಟ್ಟ ಕಟ್ಟಿಕೊಂಡು ಮೆರೆಯುತ್ತಿದ್ದನಲ್ಲ ಗೌಡ. ಆ ಗೌಡ ಮತ್ತೆ ಬಂದಿದ್ದೇನೇನು ಇಲ್ಲಿಗೆ? ಅವನು ಸುಮ್ಮನೆ ಬಂದಿರಲಿಲ್ಲ ರಣಸಿ, ಈ ಬಡವನನ್ನೇ ಖರೀದಿಸಲು ಬಂದಿದ್ದ. ಇಂದು ಜ್ಯೋತಿ ನನ್ನನ್ನು ತಡೆಯದಿದ್ದರೆ ಇದೇ ಸ್ಥಳದಲ್ಲಿ ನಡೆದು ಬಿಡುತ್ತೋ ರಕ್ತದ ಕೊಳೆ. ಶಶಾಂಕ, ನಾನು ಮನಸ್ಸು ಮಾಡಿದ್ದರೆ ಅಂದೇ ಆ ಗೌಡನ ರುಂಡವನ್ನು ಚಂಡಾಡಿ, ಆದರೆ ಅವನು ಒಮ್ಮನೆ ಸಾಯಬಾರದು. ಅವನು ಮಾಡಿರುವ ಒಂದೊಂದು ಏಹ ಕೃತ್ಯವನ್ನು ತಾನೇ ನೆನೆಸಿಕೊಂಡು ನಾನು ನಿರ್ಮಿಸಿರುವ ಅಗ್ನಿಕುಂಡದಲ್ಲಿ ಬಿಕ್ಕಿ ಬಿಕ್ಕಿ ಸಾಯಬೇಕು. ಶಶಾಂಕ, ಜ್ಯೋತಿಗೆ ಒಂದು ಸೀರೆ, ನಿನಗೆ ಪ್ಯಾಂಟ್ ತಂದಿದ್ದೇನೆ, ತೆಗೆದುಕೋ. ಇದನ್ನೆಲ್ಲ ಯಾಕೆ ತರಕ್ ಹೋದೆ ರಣಸಿ? ಜ್ಯೋತಿ ಹರಕು ಸೀರೆ ನೊಟ್ಟು ತಿರುಗುವುದು ನಾನು ನೋಡಲಾರೆ. ತೆಗೆದುಕೋ ಶಶಾಂಕ. ಎಂತ ದೊಡ್ಡ ಗುಣಪ್ಪ ನಿನ್ನದು. ನಿಜವಾಗಲೂ ರವಿರಾಜ ನಿನ್ನಂತ ತಮ್ಮನನ್ನು ಪಡೆಯಬೇಕಾದರೆ ಪುಣ್ಯ ಮಾಡಿದ್ದಾನೆ. ತಂಗಿ ಜ್ಯೋತಿ, ಇದನ್ನು ಒಳಗೆ ತೆಗೆದುಕೊಂಡು ಹೋಗಮ್ಮ. ನೋಡಿದೆಯ ರಣಜಿತ ನನ್ನ ತಂಗಿಯ ಮುಖವನ್ನು? ಮದುವೆಯ ವಯಸ್ಸಿಗೆ ಬಂದಿರುವ ಹಾಸರಿಲ್ಲದ ಬಳ್ಳಿ ಹೇಗೆ ಬಾಗಿದೆ ಎಂದು. ಹೀಗೇಕೆ ಮನಸ್ಸು ಮುನಿಸಿಕೊಂಡು ಮಾತನಾಡುತ್ತಿರುವ ಶಶಾಂಕ? ನಿನ್ನ ಮನಸ್ಸಿನಲ್ಲಿರುವ ಕೆಟ್ಟ ವಿಚಾರವನ್ನು ಬಿಟ್ಟು ಬಿಡು. ನಿನ್ನ ತಂಗಿ ಜ್ಯೋತಿಯನ್ನು ನಾನು ಮದುವೆ ಆಗುತ್ತೇನೆ. ರಣಜಿ, ನೀನು ಜ್ಯೋತಿಯನ್ನು ಮದುವೆ ಆಗುವೆಯ? ಇದು ನನಗೆ ಕನಸು ನನಸು ಒಂದು ತಿಳಿಯದಾಗಿದೆ. ಆ ಮಾರುತೇಶನ ಸಾಕ್ಷಿಯಾಗಿಯೂ ಜ್ಯೋತಿಯನ್ನು ನಾನು ಮದುವೆ ಆಗುತ್ತೇನೆ. ರಣಜಿ, ನೀನು ನನ್ನ ಪಾಲಿನ ದೇವರಪ್ಪ. ಬರೀ ಕತ್ತಲೆ ಕವಿದ ನನ್ನ ಬಾಳಲ್ಲಿ ಬೆಳಕು ತೋರಿದ. ಅಷ್ಟೇ ಅಲ್ಲ, ಬಡವರ ಬಂಧು ತ್ಯಾಗ ಜೀವಿಯಪ್ಪ ನೀನು, ತ್ಯಾಗ ಜೀವಿ. ನಾನಲ್ಲ ಶಶಾಂಕ, ಕರುಣಾಮಯಿ ನನ್ನ ಅಣ್ಣ, ನಿನ್ನ ಸ್ನೇಹಿತ ಶಶಾಂಕ. ಅಣ್ಣ ಮನೆಗೇನೆ ಬರ್ತಾ ಇಲ್ಲ, ಬರೀ ಸ್ಮಶಾನದಲ್ಲಿ ತಂಗಿಯ ಸಮಾಧಿಯ ಮೇಲೆ ಬಿದ್ದು ಅಳ್ತಿರ್ತಾನೆ, ತಾನೇ ನಗ್ತಿರ್ತಾನೆ. ದಿನ ದಿನಕ್ಕೆ ಅವನ ಹುಚ್ಚುತನ ಹೆಚ್ಚಾಗುತ್ತಲೇ ಇದೆ. ಅವನ ನಡೆ ನುಡಿಗಳನ್ನು ನೋಡಿದರೆ ಅವನ ಹುಚ್ಚುತನ ಗುಣವಾಗಂತೆ ಕಾಣಿಸ್ತಾ ಇಲ್ಲ. ರಣಜಿತ, ಅವನನ್ನು ಹೇಗಾದರೂ ಸಮಾಧಾನ ಮಾಡಿ ನಾನು ಮನೆಗೆ ಕರೆದುಕೊಂಡು ಬರುತ್ತೇನೆ. ನೀನು ಇಲ್ಲೇ ಇರು. ಆಯ್ತು ಶಶಾಂಕ, ನೀನಾದರೂ ಹೋಗಿ ಕರೆದುಕೊಂಡು ಬಾ. ಜ್ಯೋತಿ, ಎನ್ನ ಬಾಳ ಪ್ರೇಮ ಕಾಂತಿ, ಸುರಿಸು ಒಂದು ಶೃಂಗಾರ ರಸದ ಶ್ರುತಿ. ಆಯ್ತು ನನ್ನ ರಸಿಕರಾಜರೇ.
ಹುಚ್ಚ ನಾನೊಬ್ಬ ಹುಚ್ಚ ಹುಚ್ಚರಲ್ಲಿ ಮಾವುಚ್ಚ ತಂಗಿ ಸವಿತಾ ಎಲ್ಲಿದ್ದೀಯಮ್ಮ ನಾನು ನಿನ್ನ ಹುಚ್ಚ ಬಂದಿದ್ದೇನಮ್ಮ ಅಣ್ಣ ತಂಗಿ ಎಲ್ಲಿದ್ದೀಯಮ್ಮ ನನ್ನ ಕಣ್ಣು ಮುಂದೆ ಬಾರಮ್ಮ ತಂಗಿ ನಿನ್ನ ಮುಖ ಒಂದು ಸಲ ತೋರಿಸಮ್ಮ ನನ್ನ ಬಂಗಾರದಂತ ತಂಗಿ ಅಲ್ಲವೇ ನೀನು ನೀನು ನನ್ನನ್ನ ನೋಡ್ಬೇಕು ತಾನೆ? ಹೌದಮ್ಮ ಹಾಗಾದ್ರೆ ನೀನ್ ಕುಡಿಯೋದನ್ನ ಬಿಡ್ಬೇಕು. ಆಯ್ತಮ್ಮ ನಾನು ಕುಡಿಯೋದೇ ಇಲ್ಲ ನಿನ್ನಾಡೆ ನನ್ನಾಡೆ ಏ ನೀನು ನನ್ನ ತಂಗಿಗೆ ಇಷ್ಟ ಇಲ್ಲಂತೆ ಅಂದ ಮೇಲೆ ನೀನು ನನ್ನ ಹತ್ರ ಹಾಕಿದ್ಯಾ ಹೋಗು ಮಗನೆಲ್ಲಾದ್ರೂ ಹಾಳಾಗಿ ಹೋಗು ಅಣ್ಣ ಅಂದ್ರೆ ನಮ್ಮ ಅಣ್ಣ. ತಂಗಿ ನೀನು ಹೇಳಿದಾಗ ಕಾಲನ ಮಗನ ಕಳಿಸ್ಬಿಟ್ಟೆ ಈಗಲಾದರೂ ಬಾರಮ್ಮ ಹಾಗೆಲ್ಲ ನಾನ್ ಬರೋಕ್ ಆಗೋದಿಲ್ಲ ಅಣ್ಣ, ನಾನ್ ಸತ್ತು ಹೋಗಿದ್ದೀನಿ. ನೀನು ನನ್ನ ನೋಡಲು ಆಗೋದಿಲ್ಲ. ಹಾಗಾದರೆ ನೀನು ನನ್ನನ್ನು ನೋಡ್ತಾ ಇದ್ದೀಯ ಓ, ನಾನು ಇಲ್ಲಿಂದಲೇ ನಿನ್ನ ನೋಡ್ತಾ ಇದ್ದೀನಿ. ನೀನ್ ಕುಡಿಯೋದು, ನನ್ನ ಸಮಾಧಿ ಮೇಲೆ ಬಿದ್ದು ಅಳೋದು ನನಗೆಲ್ಲ ಕಾಣಿಸ್ತಾ ಇದೆ ಅಣ್ಣ. ಹೌದಾ? ಹೌದು ಅಣ್ಣ. ಅಣ್ಣ ಪ್ಲೀಸ್ ಮನೆಗೆ ಹೋಗೋಣ. ತಂಗಿ ಸವಿತಾ, ಯಾಕೆ ನಾನಿಲ್ಲಿರುವುದು ನಿನಗೆ ಬೇಸರವಾಗುತ್ತದೇನಮ್ಮ? ಹಾಗಲ್ಲ ಅಣ್ಣ, ಇದು ಸ್ಮಶಾನ. ಇಲ್ಲಿ ದೆವ್ವ ಭೂತಗಳಿವೆ. ಬೇಗನೆ ಮನೆ ಸೇರ್ಬಿಡೋಣ. ದೆವ್ವ ಭೂತ? ತಂಗಿ, ಈ ಹುಚ್ಚನಿಗೆ ಕಾಣುವುದು ನಿನ್ನ ಚಿತ್ರ. ತಂಗಿ, ಒಂದೇ ಒಂದು ಸಲ ನಿನ್ನ ಮುಖವನ್ನು ತೋರಿಸಿ ಬಿಡಪ್ಪ, ನಾನು ಹೊರಟು ಹೋಗುತ್ತೇನೆ. ಆಯ್ತಣ್ಣ, ನೀನು ಗೋಳಾಟ ನೋಡ್ಲಾರ್ದೆ ನಾನು ಬರ್ತಾ ಇದ್ದೀನಿ. ಆದ್ರೆ ನಾನ್ ನಿನ್ಗಷ್ಟೇ ಕಾಣಿಸೋದು. ಆಯ್ತಮ್ಮ. ತಂಗಿ ಸವಿತಾ ಬಾರಮ್ಮ.
ಮಾಡ್ತಾ ಇದೆಯಲ್ಲ ಹುಚ್ಚ ಅಣ್ಣ ನೀನು. ಹುಚ್ಚಿ ನೀನು ಅಲ್ಲಿ ಹೇಗಿದೀಯಮ್ಮ? ನಾನ್ ಚೆನ್ನಾಗಿದ್ದೀನಿ ಅಣ್ಣ. ಅಲ್ಲಿ ನಿನ್ನ ಹಾಗೆ ಇಬ್ರು ಅಣ್ಣಂದಿರಿದ್ದಾರೆ. ಹೌದಾ? ಅವರ ಹೆಸರು? ಒಬ್ಬನ ಹೆಸರು ರವಿ, ಇನ್ನೊಬ್ಬರ ಹೆಸರು ಚಂದ್ರ. ಅವರು ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ತಾರ ತಾನೆ? ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ಅಣ್ಣ. ಅಣ್ಣ, ನೀನ್ ಮನೆಗೆ ಹೋಗಣ್ಣ, ಚೆನ್ನಾಗಿ ನಿದ್ದೆ ಮಾಡು. ನನಗೆ ಮನೆಗೆ ಹೋದ್ರೆ ನನಗೆ ನಿದ್ದೆ ಬರ್ತಾ ಇಲ್ಲಪ್ಪ. ನಾನು ಇಲ್ಲೇ ಮಲಗುತ್ತೇನೆ. ನಿನ್ ಹಠನೇ ಬಿಡೋದಿಲ್ಲ ನೀನು. ತಂಗಿ ಬಾರಮ್ಮ, ಈ ನಿನ್ನ ಅಣ್ಣನ ಮಡಿಲಿನಲ್ಲಿ ಮಲಗು ಬಾ ತಂಗಿ, ಮಲಗು. ತಂಗಿ ಸವಿತಾ, ನನಗೆ ನಿದ್ದೆ ಬರ್ತಾ ಇದೆ, ನಾನು ಹೋಗ್ತೀನಿ. ಹೋಗು. ಗುಡ್ ನೈಟ್. ರವಿರಾಜ, ಯಾರಿಗೋ ಗುಡ್ ನೈಟ್ ಹೇಳ್ತಾ ಇದೀಯಾ? ನನ್ನ ತಂಗಿಗೆ. ರೇ ಹುಚ್ಚ, ಇಂಥ ಸ್ಮಶಾನದಲ್ಲಿ ಸಮಾಧಿಗೆ ಗುಡ್ ನೈಟ್ ಹೇಳ್ತಾ ಇದೆಯಲ್ಲೋ? ಬಾರೋ ಮನೆಗೆ. ನೋ ವಾಚ್. ನನ್ನ ತಂಗಿ ನಿದ್ದೆ ಮಾಡ್ತಾ ಇದ್ದಾಳೆ. Get out! ಲೇ ಹುಚ್ಚ, ಇಂಥ ಸ್ಮಶಾನದಲ್ಲಿ ನೀನು ಹಗಲಿರುಳು ನೀರು ಅನ್ನವಿಲ್ಲದೆ ಸಮಾಧಿಯ ಮೇಲೆ ಬಿದ್ದು ಹತ್ತು ಕರೆದರೆ ಸತ್ತು ಹೋದ ನಿನ್ನ ತಂಗಿ ಮತ್ತೆ ಬರುವಳೇನು? ಬಾರೋ ಮನೆಗೆ ಹೋಗೋಣ. ಏಯ್, ಸರಿ ಹೋಗಲೇ, ಸುಮ್ಮನೆ ನನಗ ತೊಂದರೆ ಕೊಡಬೇಡ. ತಂಗಿ, ನೀನೇನು ಚಿಂತೆ ಮಾಡಬೇಡಮ್ಮ. ಈ ನಾಯಿಗಳ ಕಾಟ ಇದ್ದಿದ್ದೆ. ಅಯ್ಯೋ ವಿಧಿಯೇ, ಪ್ರಾಣ ಸ್ನೇಹಿತನನ್ನೇ ಗುರುತಿ ಹಿಡಿಯಲಾರದ ಹಾಗೆ ಮಾಡಿದೆಯಾ ತಂದೆ ಮಾರುತೇಶ್ವರ? ಎಷ್ಟೊಂದು ವಿಚಾರ ಮಾಡಿ ಬರೆದಿರು ತಂದೆ ನಮ್ಮಿಬ್ಬರ ಹಳೆಯ ಬರವನ್ನು. ಅನ್ಯಾಯವನ್ನು ಕಂಡರೆ ಸಿಡಿದು ಹೇಳುವ ಈ ಹುಲಿಗೆ ಹುಚ್ಚು ಹಿಡಿಸಿದೆಯಾ ತಂದೆ ಮಾರುತೇಶ್ವರ? ನೋಡಪ್ಪ, ಕಣ್ತೆರೆದು ನೋಡು. ಈ ಸ್ಮಶಾನದಲ್ಲಿ ಹುಚ್ಚ ಹುಲಿ ತನ್ನ ಹರಿವಿಲ್ಲದೆ ಹೇಗೆ ಬಿದ್ದಿದೆ ಎಂದು. ಶಶಾಂಕ, ನನ್ನ ಅಣ್ಣ ಇಲ್ಲಿ ಕಳಿಸಿದ? ಅಲ್ಲಿ ನೋಡಪ್ಪ ನಿನ್ನ ಅಣ್ಣನ ಅವಸ್ಥೆಯನ್ನು. ನನ್ನ ಅಣ್ಣನ ಸ್ಥಿತಿಯನ್ನು ನನ್ನಿಂದ ನೋಡಲಾಗುತ್ತಿಲ್ಲ ಶಶಾಂಕ. ಹೌದು ರಣಜಿತ, ಹೇಗಿದ್ದವನು ಹೇಗಾಗಿ ಬಿಟ್ಟಿದ್ದಾನೆ ನೋಡು. ಅವನು ನಡೆಯುತ್ತಿದ್ದರೆ ಹುಲಿ ಹಾಗೆ ಗರ್ಜಿಸುತ್ತಿದ್ದ. ಹುಲಿಯಂತವನು ತನ್ನೆಲ್ಲ ಶಕ್ತಿ ಕಳೆದುಕೊಂಡು ಹಿಲಿಯಾಗಿ ಬಿಟ್ಟಿದ್ದಾನೆ ಶಶಾಂಕ. ಈ ಸ್ಮಶಾನ ನೋಡಿದ್ರೆ ನನಗೆ ಭಯ ಆಗ್ತಾ ಇದೆ. ಅಂತದ್ರಲ್ಲಿ ನನ್ನ ಅಣ್ಣ ನಿದ್ದೆ ಮಾಡ್ತಾ ಇದ್ದಾನೆ. ಪ್ರಜ್ಞೆಯನ್ನೇ ಕಳೆದುಕೊಂಡು ತನ್ನದೇ ಆದ ಲೋಕದಲ್ಲಿ ತೇಲಾಡುತ್ತಿರುವ ಈ ಹುಚ್ಚನಿಗೆ ಸ್ಮಶಾನವಾದರೇನು ನಂದನವನವಾದರೇನು ಕಾಣುವುದು ಒಂದೇ ಚಿತ್ರ ರಣಜಿತ್. ಶಶಾಂಕ, ನನ್ನ ಅಣ್ಣ ಹಾಗೂ ನನ್ನ ತಂಗಿಯ ನೆನಪಾದರೆ
ನನ್ನ ತಂಗಿ ನನ್ನಲ್ಲಿ ದೂರ ಹೋದಳು. ಆದರೆ ಇತ್ತಪ್ಪ ನನ್ನ ಅಣ್ಣ ಈ ವಿಶಾಲವಾದ ಪ್ರಪಂಚದಲ್ಲಿ ಬೆಚ್ಚಗಿಯಾಗಿ ಬದುಕುತ್ತಿದ್ದಾನೆ ಶಶಾಂಕ. ನನ್ನ ಆಕಾಶದಲ್ಲಿ ಪ್ರಕಾಶಿಸಿ ಈ ಭೂಮಿಗೆ ಬೆಳಕು ನೀಡುವ ಆ ಸೂರ್ಯನ ಸಾಟಿಯೇ ಸರಿ ಶಶಾಂಕ. ಸೂರ್ಯನ ಸಾಟಿ. ಹೌದು ರಣಸಿ, ನೀನು ಹೇಳುವ ಒಂದೊಂದು ನುಡಿಯೂ ಸಹಿತ ಸತ್ಯ. ಸತ್ಯದ ಸತ್ವವನ್ನು ಹೊತ್ತು ತಿರುಗುತ್ತಿರುವ ಸತ್ಪುರುಷ ಈ ರವಿರಾಜ. ರಣಸಿ, ಅನ್ಯಾಯದ ಮೆಟ್ಟನ್ನು ಮೆಟ್ಟಿ ಮೆರೆಯುತ್ತಿರುವ ಆ ಗೌಡನ ಹಟ್ಟಹಾಸವನ್ನು ಮೆಟ್ಟಿ ನಿಲ್ಲುವ ಗಂಡೆಲೆ ಎಂದರೆ ಈ ರವಿರಾಜ. ಆ ಗೌಡನ ಸರಿಯಾದ ವಯಸ್ಸು. ರಣಸಿ, ಸತ್ಯವನ್ನು ಹತ್ತಿಕ್ಕಿ ಸುಳ್ಳನ್ನು ಎತ್ತಿ ಹಿಡಿಯುವ ಈ ಹುಚ್ಚು ಸಮಾಜದಲ್ಲಿ ಪುಣ್ಯ ಪುಡಾರಿಗಳನ್ನು ಮಚ್ಚಿಂದ ಬಡೆದು ಪಕ್ಕಲ್ಲಿ ಕೆರಿಸಿ ಸತ್ಯವನ್ನು ಕಕ್ಕಿಸಿ ಅನ್ಯಾಯದ ಪರದೆಗೆ ಕಿಚ್ಚು ಹಚ್ಚಬೇಕಾದರೆ ಈ ಹುಚ್ಚ ಹುಲಿ ರಚ್ಚಿಗೆ ಹೇಳಲೇಬೇಕು. ರಚ್ಚಿಗೆದ್ದು ಕಚ್ಚಬೇಕು ಆ ಗೌಡನಂತ ಹುಚ್ಚು ನಾಯಿಗಳು. ಹಂಗಾಗಲೇ ಈ ಸಮಾಜ ಶಾಂತಿ ಸೌಹಾರ್ದತೆ ನೆಲೆಬಿಡಬಹುದು. ಶಶಾಂಕ, ಆ ಗೌಡ ಎಂದಿದ್ದರೂ ನನ್ನ ಬೇಟೆ. ನನ್ನ ವಂಶಕ್ಕೆ ಬೆಂಕಿ ಹಿಟ್ಟ ಆ ಗೌಡನ ರುಂಡವನ್ನು ಚಂಡಾಡುವಂತೆ ನನ್ನ ಹೆಸರು ಭಾರತಾಂಬೆಯ ಹೆಮ್ಮೆಯ ಪುತ್ರನಾದ ರಣರಂಗದ ರಣಸೀತನೇ ಅಲ್ಲ. ನಿಜ ರಣಸಿ, ಆ ಗೌಡನ ದಬ್ಬಾಳಿಕೆ ಮುರಿಯಬೇಕಾದರೆ ನೀನು ಸಿಡಿದಕ್ಕ ಸಿಪಾಯಿ ಆಗಲೇಬೇಕು. ಸಿಡಿದೇಳಿವೆ ಶಶಾಂಕ, ಸಿಡಿದೇಳಿವೆ. ಸಿಡಿದದ್ದು ಸಕ್ಕಿನ ಸಿರಿತನಗೆ ಸವಾಲಿಸುವ ಶಿಸ್ತಿನ ಸಿಪಾಯಿ ನಾನಾಗುವೆ. ನೀನು ಹಂತಿಂತ ಸಿಪಾಯಿ ಅಲ್ಲ. 100 ಕೋಟಿ ಭಾರತೀಯರ ಭದ್ರತೆಗಾಗಿ ಪ್ರಾಣವನ್ನೇ ಪಣಕ್ಕಿಟ್ಟು ಗುಂಡಿಗೆ ಗಂಡೆದೆ ಕೊಟ್ಟು ಗೆದ್ದು ಬಂದ ಸಿಪಾಯಿ, ಭಾರತೀಯ ಶಿಸ್ತಿನ ಸಿಪಾಯಿ. ಶಶಾಂಕ, ನನ್ನ ಹಾಗೆ ನನ್ನ ಅಣ್ಣ ತಮ್ಮಂದಿರಾಗಿ ಸ್ನೇಹಿತರಾಗಿದ್ದ ನಮ್ಮ ಭಾರತ ಹೆಮ್ಮೆಯ ಪುತ್ರರೆನಿಸಿರುವ ನಮ್ಮ ಇವರು ಎದುರು ಕಾರ್ಗಿಲ್ ಕ್ರಾಂತಿಯಲ್ಲಿ ಮಡಿದು ಹೋಗಿದ್ದಾರೆ. ಅಂತವರಲ್ಲಿ ಚೊಳಚುಗುಟ್ಟದ ಶಿವಬಸಯ್ಯ ತನ್ನ ಸಂಸಾರವನ್ನೇ ಮರೆತು ದೇಶದ ಸಲುವಾಗಿ ಪ್ರಾಣವನ್ನೇ ಕಳೆದುಕೊಂಡ. ಅದೇ ರೀತಿ ಇನ್ನು ಅನೇಕ ವೀರಾದಿ ವೀರರು ನಮ್ಮ ದೇಶದ ಸಲುವಾಗಿ ಪ್ರಾಣವನ್ನೇ ತ್ಯಾಗ ಮಾಡಿದರು. ಕನ್ನಡ ನಾಡಿನ ಕೆಚ್ಚದೆಯ ಕಲಿಗಳು ಅಂತಹ ಮಹಾನ್ ತ್ಯಾಗ ಜೀವಿಗಳ ಹೆಸರು ನಮ್ಮ ಭಾರತೀಯರ ಎದೆಯಲ್ಲಿ ಅಚ್ಚಳಿಯದ ಬಳಿಯಲ್ಲಿ ಅಜರಾಮರರು. ಅಂತಹ ವ್ಯಕ್ತಿಗಳನ್ನು ಎಷ್ಟು ಕೊಂಡಾಡಿದರೂ ಕಡಿಮೆ. ನಮ್ಮ ನಾಡು ಮಹಾವೀರರ ನಾಡು ಅಷ್ಟೇ ಅಲ್ಲ, ಕವಿಗಳ ಬೀಡು ನಮ್ಮ ಕನ್ನಡ ನಾಡು. ಶಶಾಂಕ, ನಾನು ಅಣ್ಣನನ್ನು ಆದಷ್ಟು ಬೇಗ ಬೆಂಗಳೂರಿಗೆ ಕರೆದುಕೊಂಡು ಹೋಗಬೇಕೆಂದಿರುವೆ. ಅಲ್ಲಿ ಒಬ್ಬ ಮೆಂಟಲಿ ಡಾಕ್ಟರು ಫೇಮಸ್ ಇದ್ದಾರಂತೆ, ತೋರಿಸಿಕೊಂಡು ಬರುತ್ತೇನೆ. ಹಾಗಾದರೆ ನೀನು ಆದಷ್ಟು ಬೆಳಗ್ಗೆ ಬೇಗನೆ ಎದ್ದು ಹೊರಡು. ನಾನಿನ್ನು ಬರುತ್ತೇನೆ. ನೀನು ನಡೆ. ಮನೆಯಲ್ಲಿ ಜ್ಯೋತಿ ಒಬ್ಬಳೇ ಇದ್ದಾಳೆ. ಅಣ್ಣನನ್ನು ನಾನು ಕರೆದುಕೊಂಡು ಹೋಗುತ್ತೇನೆ. ಆಯ್ತು, ನಾನಿನ್ನು ಬರುತ್ತೇನೆ ರಣಜಿತ್. ಹೋಗಿ.